नमस्कार गेळेयरे, सुद्दि माहिति यूट्यूब चानलिगे स्वागत। राज्यद रैतरिगे मुख्यमंत्री बी एस यडियूरप्प अवरिंद भर्जरी सुद्दि बंदिदे मत्तु बड्डि मन्ना कुरितु ओंदु मुख्यवाद माहिति ई रीतियागि एरडु मुख्य सुद्दिगळन्न वीडियोदल्लि हेळिद्देने। नीवु कूड रैतरागिद्दरे वीडियोन पूर्तियागि नोडि। वीडियोन शुरु माडोकिंत मोदलु नीवु इदुवरेगे सुद्दि माहिति चानलिगे सब्स्क्रैब् आगिल्ल अंद्रे ईगले सब्स्क्रैब् माडि, पक्कदल्लि काणिसुव बेल् बटन् आन् माडिद्रे साकु, नावु हाकुव प्रतियोंदु वीडियोन नीवु मोदलु नोडुत्तीरा। ई ओंदु वीडियोन लैक् माडि गेळेयरे, मत्तु वाट्सप् नल्लि ईगले प्रतियोब्बरिगू शेर् माडि। डिस्क्रिप्शन् नल्लि नम्म टेलीग्राम चैनल लिंक को अल्लू कूड़ा जॉइन आगबहुदु, मत्तु फेसबुक पेज को अल्लू कूड़ा नहीं फॉलो माडबहुदु। नहीं स्क्रीन मेले नोड़ता गिड़ेरे, राज्य सरकार रैत समुदाय के भर्जरी सीसुदी नीडिदे। कालकाल के मण्णु कीट रोग मत्तु हलवारु नीरु परीक्षे सेरिदंते इन्नितर ओंदु तांत्रिक नेरवन्नु मने बागिलिगे तलुपिसलु ಒಂದು ಮಹತ್ವದ ಕೃಷಿ ಸಂಜೀವಿನಿ ಹೆಸರಿನ ಒಂದು ಸಂಚಾರಿ ಕೃಷಿ ವಾಹನಕ್ಕೆ ಬಿಎಸ್ ಯಡೂರಪ್ಪ ಅವರು ಚಾಲನೆ ನೀಡಿದ್ದಾರೆ। ವಿಧಾನಸೌಧದ ಮುಂಭಾಗದಲ್ಲಿ ಕೃಷಿ ಇಲಾಖೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಈ ಒಂದು ವಾಹನಗಳಿಗೆ ಬಿಎಸ್ ಯಡೂರಪ್ಪ ಅವರು ಅಧಿಕೃತವಾಗಿ ಚಾಲನೆ ನೀಡಿದ್ದು, ಬಳಿಕ ಮಾತನಾಡಿದ ಇವರು ರೈತರಿಗೆ ಹೊಲಗಳಿಗೆ ಹೋಗಿ ಮಣ್ಣು ನೀರು ರೋಗ ಪರೀಕ್ಷೆ ಮಾಡುವ ವಾಹನ ಇದಾಗಿದ್ದು, ಸದ್ಯಕ್ಕೆ 40 ವಾಹನಗಳಿಗೆ ಚಾಲನೆ ನೀಡಲಾಗಿದೆ। ಈ ಒಂದು ವಾಹನಗಳನ್ನು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ನೋಡಿಕೊಂಡು ಮತ್ತೆ ಮುಂದೆ ವಾಹನಗಳ ಸಂಖ್ಯೆ ಹೆಚ್ಚಿಸಲಾಗುವುದು ಎಂದು ಹೇಳಿದ್ದಾರೆ। ರೈತರು ಈ ಒಂದು ಕೃಷಿ ಸಂಜೀವಿನಿ ಸಹಾಯವಾಣಿ 155313 ಈ ಒಂದು ನಂಬರ್ಗೆ ಕರೆ ಮಾಡಿದರೆ ನಿಮ್ಮ ಜಿಲ್ಲೆ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಹೋಗುತ್ತದೆ। ಆಗ ರೈತರು ತಮ್ಮ ಸಮಸ್ಯೆ ತಿಳಿಸಿ ಪರಿಹಾರವನ್ನ ಪಡೆಯಬಹುದಾಗಿದೆ ಎಂದು ಹೇಳಿದ್ದಾರೆ। ಗೆಳೆಯರೆ, ಈ ಒಂದು ಸಹಾಯವಾಣಿ ಆರೋಗ್ಯ ಇಲಾಖೆ ಆಂಬ್ಯುಲೆನ್ಸ್ ನಿರ್ವಹಣಾ ರೀತಿಯೇ ಕೆಲಸ ಮಾಡಲಿದೆ। ಇನ್ನೆರಡನೇ ಮುಖದ ಸುದ್ದಿ ಬರ್ತಾ ಇದೆ, ಗ್ರಾಮೀಣ ಬ್ಯಾಂಕ್ ಮುಂದೆ ಪ್ರತಿಭಟನೆ ರೈತರು ಮಾಡಿದ್ದಾರೆ। ಹೌದು ಗೆಳೆಯರೆ, ಪಾವಗಡ ತಾಲೂಕಿನಲ್ಲಿ ಕೋವಿಡ್-19 ಆರ್ಥಿಕ ಸಂಕಷ್ಟದಿಂದ ನಲುಗಿರುವ ತಾಲೂಕಿನ ಈ ಒಂದು ರೈತರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಬಡ್ಡಿ ಮನ್ನಾ ಓಟಿಎಸ್ ಸೌಕರ್ಯ ಕೊಡಬೇಕು ಎಂದು ಆಗ್ರಹಿಸಿ ಹಸಿರು ಸೇನೆ ಪದಾಧಿಕಾರಿಗಳು ಗುರುವಾರ ಪಟ್ಟಣದ ಬ್ಯಾಂಕ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ। ಈಗ ಆಲ್ರೆಡಿ ಎಸ್‌ಬಿಐ ಸೇರಿದಂತೆ ಹಲವಾರು ಬ್ಯಾಂಕುಗಳಲ್ಲಿ ಬೆಳೆ ಸಾಲ, ಶ್ರೀಶಕ್ತಿ ಸಾಲ ಸೇರಿದಂತೆ ಇತರ ಸಾಲಗಳಿಗೆ ಬಡ್ಡಿ ಮನ್ನಾ ಒನ್ ಟೈಮ್ ಸೆಟಲ್ಮೆಂಟ್ ಸವಲತ್ತು ಮಾಡಲಾಗಿದೆ। ಆದರೆ ಈ ಒಂದು ಬ್ಯಾಂಕ್ ರೈತರಿಂದ ಹೆಚ್ಚಿನ ಬಡ್ಡಿ ದರ ವಸೂಲಿ ಮಾಡುವುದರ ಜೊತೆಗೆ ಕೋವಿಡ್-19 ಸಂಕಷ್ಟದಲ್ಲಿರುವ ರೈತರ ಮೇಲೆ ಶೀಘ್ರ ಸಾಲ ಮರುಪಾವತಿ ಮಾಡುವಂತೆ ಒತ್ತಡ ಹಾಕಿದ್ದು ಮತ್ತು ಬೆಳೆ ಸಾಲಕ್ಕೆ ಶೇಕಡಾ 15.5 ರಷ್ಟು ಬಡ್ಡಿ ಹಾಕಲಾಗುತ್ತಿದೆ ಎಂದು ಅಲ್ಲಿನ ರೈತರು ಪ್ರತಿಭಟನೆ ಮಾಡಿದ್ದಾರೆ। ಗೆಳೆಯರೆ, ನೀವು ಕೂಡ ರೈತರಾಗಿದ್ದರೆ ಯಾವ ಊರಿನಿಂದ ವಿಡಿಯೋ ನೋಡುತ್ತಿದ್ದೀರ ಎಂಬುದನ್ನು ಕಮೆಂಟ್ ಮಾಡಿ, ಮತ್ತು ಬಡ್ಡಿ ಮನ್ನಾ ಲಾಭವನ್ನು ನೀವು ಕೂಡ ಸರ್ಕಾರದಿಂದ ಹಿಂದೆ ಪಡೆದಿದ್ದರೆ ನೀವು ಕಮೆಂಟ್ ನಲ್ಲಿ ಎಸ್ ಆರ್ ನೋ ಎಂಬುದರ ಮೂಲಕ ನಮಗೆ ಒಂದು ಉತ್ತಮ ಫೀಡ್ಬ್ಯಾಕ್ ಅನ್ನು ನೀಡಬಹುದು। ಗೆಳೆಯರೆ, ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಳು, ಸರ್ಕಾರದ ಸುದ್ದಿಗಳು, ರೈತರ ಯೋಜನೆ, ಶಿಕ್ಷಣ, ಉದ್ಯೋಗ ಈ ರೀತಿಯಾಗಿ ಹಲವಾರು ಮಾಹಿತಿಯನ್ನು ಪಡೆಯಲು ನಮ್ಮ ಸುದ್ದಿ ಮಾಹಿತಿ ಚಾನೆಲ್ ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ಕ್ಲಿಕ್ ಮಾಡಿ ಗೆಳೆಯರೆ, ಮತ್ತು ಚಾನೆಲ್ ಗೆ ಸಪೋರ್ಟ್ ಮಾಡಿ ವಿಡಿಯೋ ಶೇರ್ ಮಾಡಿ।